ಚಿನ್ನದ ಅಂಗಡಿಯಲ್ಲಿ ಕಳ್ಳ ತನ್ನ ಕೈ ಚಳಕವನ್ನ ತೋರಿಸಿರೋದು. ಗ್ರಾಹಕರ ಸೋಗಲ್ಲಿ ಬಂದು ಚಿನ್ನವನ್ನ ಈತ ಕದ್ದಿದ್ದಾನೆ. ಬೆಂಗಳೂರಿನ ಚಂದಾಪುರ ಬಳಿ ಘಟನೆ ನಡೆದಿದೆ. ಈ ಎಲ್ಲ ಘಟನೆಗಳು ನೋಡಿದಾಗ ಗೊತ್ತಾಗುತ್ತೆ ಬೆಂಗಳೂರಲ್ಲಿ ಯಾವ್ಯಾವ ರೀತಿಯಲ್ಲಿ ಕಳ್ಳತನ ನಡೆಯುತ್ತೆ. ಒಂದ್ ಕಡೆ ಮಕ್ಕಳ ಕಳ್ಳರು, ಮತ್ತೊಂದ್ ಕಡೆ ಚಿನ್ನ ಬೆಳ್ಳಿಯನ್ನ ಕದಿಯುವಂತಹ ಕಳ್ಳರು ಅಂಗಡಿಗಳಲ್ಲಿ, ಮತ್ತೊಂದ್ ಕಡೆ ಮನೆ ಕಳ್ಳತನ, ಆತಂಕಕಾರಿ ವಿಚಾರಗಳು. ಅಂಗಡಿ ಮಾಲೀಕನ ಗಮನವನ್ನ ಬೇರೆಡೆಗೆ ಸೆಳೆದು ಕಳ್ಳತನವನ್ನ ಈತ ಮಾಡಿದಾನೆ. ಗ್ರಾಹಕನ ಸೋಗಿನಲ್ಲಿ ಬಂದು ಕಳ್ಳನ ಕೈ ಚಳಕದ ದೃಶ್ಯ ಸಿಸಿಟಿವಿ ಕ್ಯಾಮೆರಾ ಸೆರೆಯಾಗಿರುವುದು. ಈಗಾಗಲೇ ಎಲ್ಲ ಅಂಗಡಿಯಾಗಿರುವುದು ಮನೆಗಳಲ್ಲೂ ಸಿಸಿಟಿವಿಗಳನ್ನ ಅಳವಡಿಸಿರುವುದರಿಂದ ಪೊಲೀಸರಿಗೂ ಕೂಡ ಒಂದಷ್ಟು ಇದು ಸಹಾಯ ಆಗ್ತಾ ಇದೆ. ಈ ಒಂದು ಪ್ರಕರಣಗಳನ್ನ ಭೇದಿಸುವಲ್ಲಿ ಕ್ಯಾಮೆರಾದಲ್ಲಿ ಇವರು ಏನೇನು ಮಾಡಿದ್ದಾರೆ ಅನ್ನೋದು ಎಲ್ಲವೂ ಕೂಡ ಸೆರೆಯಾಗಿದೆ. ಸುಮಾರು 350 ಗ್ರಾಂ ಚಿನ್ನಾಭರಣವನ್ನ ಕದ್ದು ಈತ ಎಸ್ಕೇಪ್ ಆಗಿದ್ದು. ಒಂದು ಚಿನ್ನದ ಚೈನ್ ಅನ್ನ ಈತ ಆರಿಸಿಕೊಂಡಿರ್ತಾನೆ. ತನ್ನ ಪತ್ನಿ ಬರ್ತಾಳೆ ಅಂತ ಹೇಳಿ ಅಂಗಡಿಯಲ್ಲೇ ಕೂತ್ಕೊಂಡಿರ್ತಾನೆ. ಮತ್ತೆ ಉಂಗುರ ಬೇಕು ತೋರಿಸಿ ಅಂತ ಮಾಲೀಕ ರಾಜಾರಾಮ ಬಳಿ ಕೇಳ್ತಾನೆ. ಅಂಗಡಿಯ ಒಳಗಿನ ಮತ್ತೊಂದು ಲಾಕರ್ ಅಲ್ಲಿ ತೆಗೆದುಕೊಂಡು ಬರೋದಕ್ಕೆ ಹೋಗ್ತಾರೆ. ಆಗ ರಾಜಾರಾಮ್ ಈ ವೇಳೆ ಅಂಗಡಿಯ ಒಳಗಿದ್ದ ಚಿನ್ನದ ಬಾಕ್ಸ್ ಸಮೇತ ಕದ್ದು ಈತ ಎಸ್ಕೇಪ್ ಆಗ್ತಾನೆ. ಸುಮಾರು 350 ಗ್ರಾಂ ಚಿನ್ನಾಭರಣ ಕದ್ದು ಈತ ಎಸ್ಕೇಪ್ ಆಗಿದ್ದು ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಕಸ್ಟಮರ್ ಬಂದಿದೆ, ಕಸ್ಟಮರ್ ಬಂದು ಹೇಳ್ತಾ ಇರೋದು ಒಂದು ಚಿನ್ನದ ಚೈನ್ ತೋರಿಸಿ, ಆಮೇಲೆ ಚೈನ್ ತೋರಿಸಿದೆ, ಆಮೇಲೆ ಹೇಳ್ತಾರೆ ಸ್ವಲ್ಪ ಆಯಿತು ನಾನು ಕೂತ್ಕೊಳ್ತೀನಿ, ನಮ್ಮ ಮನ್ಸೇಜ್ ಮನೆಯವ್ರು ಬರ್ತಾ ಇದೆ, ಆಮೇಲೆ ನಾನು ತೊಗೊಳ್ತೀನಿ. ಆಮೇಲೆ ಅವನು ಅಲ್ಲಿ ಕೂತ್ಕೊಳ್ಳಿದೆ, ಸ್ವಲ್ಪ ಬೇರೆ ಕಸ್ಟಮರ್ ಬಂದಿದೆ ನೋಡಿಬಿಟ್ಟು, ಆಮೇಲೆ ಸ್ವಲ್ಪ ಅದು ಒಂದು 10-20 ನಿಮಿಷ ಅಲ್ಲಿ ನಿಂತ್ಕೊಳ್ಬಿಟ್ಟು, ಆಮೇಲೆ ಕಸ್ಟಮರ್ ಹೋದ ತಕ್ಷಣ ಹೇಳಿದೆ ನನಗೆ ಅಣ್ಣ ಒಂದು ದೊಡ್ಡದು ದಪ್ಪ ಒಂದು ರಿಂಗ್ ಬೇಕು, ಅದೇ ರಿಂಗ್ ನಾನು ರಿಂಗ್ ತೋರಿಸೋ ತನಕ ಅವನ್ನ ನಾನು ಸ್ವಲ್ಪ ಈ ಕಡೆ ನೋಡಿದ ತಕ್ಷಣ ಅವನು ನಮ್ಮ ಡಬ್ಬ ಎತ್ಕೊಂಡು ಹೋಗ್ಬಿಟ್ರೆ, ಡಬ್ಬ ಎತ್ಕೊಂಡು ಹೋಗ್ಬಿಟ್ರೆ ಸರ್ ಒಂದು ವಿತ್ ಡಬ್ಬ ಸೇರಿಸಿ ಒಂದು 425 ಗ್ರಾಮ್ ಇತ್ತು, ಅದೆಲ್ಲ ಅಪ್ರಾಕ್ಸ್ ಒಂದು 396. ಹಾಂ ಸರ್ ನೋಡ್ಕೊಂಡು ಹೋಗಿದೆ ಸರ್. ಒಂದು 7-7:30 ಹಂಗೆ ಯಾರೋ ಒಬ್ರು ಕಸ್ಟಮರ್ ತರ ಆಗಿ ಬಂದ್ಬಿಟ್ಟು ಸರ್ ಇದು ತೋರಿಸಿ ಅದು ತೋರಿಸಿ ಅನ್ಕೊಂಡು, ಆಮೇಲೆ ಅಂದ್ರು ಇಲ್ಲ ಸರ್ ನಂಗೆ ಇದು ಬೇಡ ನನ್ಗೆ ಇನ್ನು ಬೇರೆ ಐಟಮ್ ಬೇಕಂದ್ರು. ಆ ಟೈಮ್ಗೆ ಅವ್ರು ಆ ಬೇರೆ ಐಟಮ್ ತಗೊಳ್ಳೋ ಅಷ್ಟು ಗ್ಯಾಪ್ ಅಲ್ಲಿ ಈ ಕಡೆಯಿಂದ ಒಡವೆ ಬಾಕ್ಸ್ ಎತ್ಕೊಂಡು ಆಚೆ ಹೋಗಿ ಸರ್ ನೋಡಿ ಸರ್ ನಾನು ನೋಡೋ ಮುಖಾಂತರ ಬರೀ ವಾಕಲ್ಲೇ ಅವ್ನು ರನ್ ಮಾಡ್ಕೊಂಡು ಹೋಗಿರೋದು ಸರ್ ಓಡಿರೋದು. ಸರ್ ರೆಗ್ಯುಲರ್ ಏನಾದ್ರು ಕಸ್ಟಮರ್ ಕೇಳ್ತಾನೆ ಚೈನ್ ಬೇಕು ಉಂಗ್ರ ಬೇಕು ಇದೆಲ್ಲ ಅಂದ್ರು, ಸೇಮ್ ಅದ್ರ ಪ್ರಕಾರ ಏನಿತ್ತು ಹೇಗೆ ಡೈವರ್ಟ್ ಮಾಡಿದ್ರು, ಫಸ್ಟ್ ಚೈನ್ ಕೇಳಿದ್ರು, ಚೈನ್ ನೋಡ್ತಾ ನೋಡ್ತಾ ಹಾಗೆ ಅಂದ್ರು ಉಂಗ್ರ ಬೇಕು, ಉಂಗ್ರ ನೋಡಿದ ಬಾಕ್ಸ್ ತಂದ ಅಷ್ಟೊತ್ತಿಗೆ ಅವ್ರು ಈ ಇನ್ಸಿಡೆಂಟ್ನ ಇದು ಮಾಡಿ 425 ಗ್ರಾಮ್ಸ್ ವಿತ್ ಬಾಕ್ಸ್ ಇತ್ತು, ಸೊ ಅಪ್ರಾಕ್ಸ್ 400 ಗ್ರಾಮ್ಸ್ ಗೋಲ್ಡ್. ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಪ್ಪ, ಈಗಾಗಲೇ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಅದರಲ್ಲೂ ಕೂಡ ಅಂಗಡಿಗಳಲ್ಲಿ ಎಷ್ಟೇ ತಾವು ಎಚ್ಚರಿಕೆ ಇದ್ರು ಮೈಯೆಲ್ಲ ಕಣ್ಣಾಗಿದ್ರು ಕೂಡ ಇಂತಹ ಘಟನೆಗಳು ಕೂಡ ಜಾಸ್ತಿಯಾಗಿ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಈತ ಈಗ ಈತನ ವಿರುದ್ಧ ಅಂದ್ರೆ ಪ್ರಕರಣ ದಾಖಲಾಗಿದೆ, ಈತನನ್ನು ಅರೆಸ್ಟ್ ಮಾಡಲಾಗಿದೆಯಾ, ಸಿಕ್ಕಿದಾನ, ಆತ ಯಾರು ಏನು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ ಹೇಗೆ? ನವಿತಾ, ಅಟೆನ್ಷನ್ ಡೈವರ್ಷನ್ ಮಾಡಿ ಬರೋಬ್ಬರಿ 30 ಲಕ್ಷಕ್ಕೂ ಅಧಿಕ ಮೌಲ್ಯದ ಸುಮಾರು 400 ಗ್ರಾಮ್ ಗೋಲ್ಡ್ ಅನ್ನ ಕದ್ದಿದ್ದಾನೆ. ಈತ ಪ್ರಮುಖವಾಗಿ ನಿನ್ನೆ ಅಂದ್ರೆ ಈ ಒಂದು ಘಟನೆ ನಡೆದಿರುವಂತದ್ದು ಬೆಂಗಳೂರು ಊರಲ್ಲಿ ಆನೇಕಲ್ ತಾಲೂಕಿನ ಚಂದಾಪುರದ ಲಕ್ಷ್ಮಿ ಜುವೆಲ್ಲರ್ಸ್ ನಲ್ಲಿ. ನಿನ್ನೆ ಮಧ್ಯಾಹ್ನ ಕೂಡ ಈ ಕಳ್ಳ ಈ ಒಂದು ಜುವೆಲ್ಲರ್ಸ್ ಬಂದಿರ್ತಾನೆ, ಬಂದು ನಿಮ್ಮಲ್ಲಿ ಗೋಲ್ಡ್ ಚೈನ್ ಇದೆಯಾ ಅಂತ ಕೇಳಿರ್ತಾನೆ, ಹೌದು ಅಂತ ಹೇಳಿರ್ತಾರೆ. ಅದಾದ್ಮೇಲೆ ಸಂಜೆ ಬರ್ತಾನೆ, ಸಂಜೆ ಬಂದು ಆತ ಒಂದು 4-5 ಗೋಲ್ಡ್ ಚೈನ್ ಅನ್ನ ನೋಡ್ತಾನೆ. ಅದಾದ್ಮೇಲೆ ಒಂದು ಗೋಲ್ಡ್ ಚೈನ್ ಅನ್ನ ಸೆಲೆಕ್ಟ್ ಮಾಡಿ ನನ್ನ ಹೆಂಡತಿ ಬರ್ತಾಳೆ ಹಾಗಾಗಿ ವೆಯ್ಟ್ ಮಾಡ್ತೇನೆ ಅಂತ ಹೇಳಿ ಸುಮಾರು 1/2 ಗಂಟೆ ಅಂಗಡಿಯಲ್ಲೇ ಕೂತು ಎಲ್ಲವನ್ನ ವೀಕ್ಷಿಸ್ತಾನೆ. ಅಂದ್ರೆ ಒಬ್ಬನೇ ಆತ ಅಲ್ಲಿ ಅಂಗಡಿ ಮಾಲೀಕ ಇರ್ತಾನೆ, ಅವನನ್ನು ಯಾವ ರೀತಿ ವಂಚಿಸಬೇಕಾದ್ರೆ ಈತ ಪಕ್ಕ ಪ್ಲಾನ್ ಮಾಡ್ಕೋತಾನೆ. ಅದಾದ್ಮೇಲೆ ಸುಮಾರು 1/2 ತಾಸು ಆದ್ಮೇಲೆ ನನಗೆ ಒಂದು ರಿಂಗ್ ತೋರಿಸಿ ಅಂತ ಹೇಳ್ತಾನೆ. ಆತ ರಿಂಗ್ ಅನ್ನ ತರಲಿಕ್ಕೆ ಒಳಗಡೆ ಒಂದು ಸಂದರ್ಭದಲ್ಲಿ ಗೋಲ್ಡ್ ಡಬ್ಬ ಇದ್ದಂತ ಸುಮಾರು 400 ಗ್ರಾಮ್ ಚೈನ್ಗಳಿದ್ದಂತ ಗೋಲ್ಡ್ ಡಬ್ಬ ಇಟ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈ ಎಲ್ಲ ದೃಶ್ಯಗಳು ಕೂಡ ಅಲ್ಲಿ ಇರ್ತಕ್ಕಂಥ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಸೂರ್ಯನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು, ಮತ್ತೆ ಹಿರಿಯ ಅಧಿಕಾರಿಗಳಾದಂತಹ ಡಿವೈಎಸ್ಪಿ ಮೋಹನ್ ಕುಮಾರ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು. ಈತ ಒಬ್ಬ ಎಬಿಚುವಲ್ ಅಪ್ಪಂಡ್ ಅಂದ್ರೆ ಈ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗೋದ್ರಲ್ಲಿ ಈತ ಎಕ್ಸ್ಪರ್ಟ್ ಆಗಿರ್ತಾನೆ ಸದ್ಯ ಹೇಳಲಾಗ್ತಾ ಇದೆ. ಈತನ ಬಗ್ಗೆ ಪೊಲೀಸರು ಈಗಾಗಲೇ ಸುತ್ತಮುತ್ತ ಠಾಣೆಗಳಿಗೆ ಮತ್ತೆ ಈ ಹಿಂದೆ ಇಂತಹ ಪ್ರಕರಣ ನಡೆದಿತ್ತ ಅದನ್ನೆಲ್ಲ ಕೂಡ ಸಾಮ್ಯತೆಯನ್ನ ಚೆಕ್ ಮಾಡ್ತಾ ಇದ್ದಾರೆ. ಸದ್ಯ ಈ ಒಂದು ಪ್ರಕರಣದಲ್ಲಿ ಏನ್ ಕಳ್ಳತನ ಮಾಡಿದ್ದಾನೆ ಆತ ಯಾರು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಈತ ಕೂಡ ವೃತ್ತಿಯಲ್ಲಿ ಕಳ್ಳ ಆಗಿರ್ತಾನೆ, ಮತ್ತೆ ಇದೇ ರೀತಿಯಲ್ಲಿ ಅಟೆನ್ಷನ್ ಡೈವರ್ಷನ್ ಮಾಡಿ ವಿಶೇಷವಾಗಿ ಜುವೆಲ್ಲರ್ಸ್ ಅಂಗಡಿಗಳನ್ನ ಇವನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಲಾಗ್ತದೆ. ಸದ್ಯ ಸೂರ್ಯನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ನವಿತಾ, ಓಕೆ, ಥ್ಯಾಂಕ್ ಯು ಚಂದ್ರಪ್ಪ ಡೀಟೇಲ್ಸ್ ಗೆ. ಕನ್ನಡಿಗರ ನೆಚ್ಚಿನ News18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡೀಲಿಕ್ಕೆ ಈ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿ.
ನಮ್ಮ ಚಾನೆಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.